ಹಾಯ್ ಎಲ್ಲ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಹೇಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಒಂದು ಸ್ಪೆಷಲ್ ತಿಂಡಿನ ಮಾಡೋ ವಿಧಾನ ತೋರಿಸ್ಕೊಡ್ತಿದ್ದೀನಿ. ಆ್ಯಂಡ್ ಇದನ್ನ ನಮ್ಮ ಕಡೆ ಹುಗ್ಗಿ ಅನ್ನ, ಮೆಂತೆ ಅನ್ನ ಅಂತ ಕರೀತಾರೆ. ಆ್ಯಂಡ್ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ, ನಮ್ಮ ಕಡೆ ಇವೆರಡು ಹೆಸರಲ್ಲೂ ಕರೀತಾರೆ, ಓಕೆನಾ. ಆ್ಯಂಡ್ ಇದನ್ನ ಹೇಗೆ ಮಾಡೋದು, ಏನೇನು ಹಾಕ್ತಾರೆ, ಹೇಗಿರುತ್ತೆ ಅಂತೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ಒಲೆಯಲ್ಲಿ ಬೆಂಕಿ ಉರಿತದೆ ನೋಡ್ಬೋದು. ಆ್ಯಂಡ್ ಈ ಬೆಂಕಿ ಉರಿತಿರೋದಕ್ಕೆ ಒಂದು ತಂಬಾಳಿಗೆ ನೀರು ಹಾಕಿ ಇಟ್ಟಿದ್ದೀನಿ. ಇದನ್ನು ನಾವು ತಂಬಾಳಿ ಅಂತೀವಿ ಆಯ್ತಾ, ಇದಕ್ಕೆ ನೀರು ಹಾಕಿ ಇಟ್ಟಿದ್ದೀವಿ. ಆ್ಯಂಡ್ ನೀವು ತಂಬಾಳಿ ಇಲ್ಲದಿದ್ದರೆ ಯಾವ್ದಾದ್ರು ಬೇರೆ ಪಾತ್ರೆನೂ ಯೂಸ್ ಮಾಡ್ಕೋಬೋದು. ನಾವು ಒಲೆಯಲ್ಲಿ ಈಗ ಮೆಂತೆ ಅನ್ನಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೀವಿ, ನೀವು ಗ್ಯಾಸಲ್ಲೂ ಮಾಡ್ಬೋದು. ಓಕೆನಾ, ಬೆಂಕಿ ಉರಿತಾ ಇದೆ. ಆ್ಯಂಡ್ ಈಗ ಈ ನೀರು ಕಾಯಿಲಿ ಅಂತ ಬಿಟ್ಟಿದ್ದೀವಿ. ಆ್ಯಂಡ್ ನೀರು ಕುದಿ ಬರ್ತಿದ್ದಂಗೆ ಇದಕ್ಕೆ ಅನ್ನ ಹಾಕಬೇಕು, ಅಂದರೆ ಅಕ್ಕಿ ಹಾಕಬೇಕು, ಅನ್ನ ಅಲ್ಲ ಅಕ್ಕಿ ಹಾಕಬೇಕು. ಅದಕ್ಕಿಂತ ಮುಂಚೆ ಮೆಂತೆನ ಹುರ್ಕೊಳ್ಳೋಣಂತೆ, ಬನ್ನಿ. ಓಕೆ ಫ್ರೆಂಡ್ಸ್, ಅಲ್ಲಿ ಒಲೆಯಲ್ಲಿ ನೀರು ಕುದಿಯಕ್ಕೆ ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಈ ಮೆಂತೆನ ಹಾಕಿ ಹುರಿಯಕ್ಕಂತ ರೆಡಿ ಮಾಡ್ಕೊತಿದ್ದೀವಿ. ಫ್ರೆಂಡ್ಸ್, ಇಲ್ಲಿ ಬರೀ ಮೆಂತೆನ ಹಾಕಿ ಹುರಿತಾ ಇದ್ದೀವಿ. ಈ ಮೆಂತೆ ಎಷ್ಟು ಹುರಿಬೇಕಂದ್ರೆ ಇದು ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು, ಒಂಥರ ಈಗ ಯೆಲ್ಲೋ ಕಲರ್ ಇದೆಲ್ಲ ಇದು ರೆಡ್ ಕಲರ್ ಹತ್ತಿರ ಬರಬೇಕು. ಓಕೆ ಫ್ರೆಂಡ್ಸ್, ಈಗ ನೀವು ನೋಡ್ಬೋದು ಇದು ಕೆಂಪು ಬಣ್ಣಕ್ಕೆ ಟರ್ನ್ ಆಗಿದೆ, ಅಂದರೆ ಕೆಂಪು ಅಥವಾ ಇದು ಕಪ್ಪು ಅಂತಲೇ ಹೇಳ್ಬೋದೇನ, ಆ ಥರ ಬಣ್ಣಕ್ಕೆ ಬಂದಿದೆ. ಆ್ಯಂಡ್ ನೋಡ್ತಿದ್ದೀರಲ್ಲ ಈಗ ಫುಲ್ ಇದು ಆಲ್ಮೋಸ್ಟ್ ಹುರಿದು ಆಗಿದೆ ಆಯಿತಾ ಮೆಂತೆನ. ಆ್ಯಂಡ್ ಈಗ ಹುರಿದಿರೋ ಮೆಂತೆನ ಪುಡಿ ಮಾಡ್ಕೋಬೇಕು. ನಾವು ಮಿಕ್ಸಿ ಜಾರಿಗೆ ಮೆಂತೆನ ಇದನ್ನ ಹುರಿದಿದ್ದು ಈಗ ಹೆಂಗೋ ಆಗಿದೆ. ಆ್ಯಂಡ್ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬಿಡೋಣಂತೆ. ಓಕೆ ಫ್ರೆಂಡ್ಸ್, ಈಗ ಫುಲ್ ಮೆಂತೆ ಪುಡಿ ಆಗಿಬಿಟ್ಟಿದೆ. ಆ್ಯಂಡ್ ನೈಸ್ ಆಗಿಬಿಟ್ಟಿದೆ ನೋಡ್ಬೋದು, ಹೀಗೆ ಪುಡಿ ಮಾಡ್ಕೋಬೇಕು. ಆ್ಯಂಡ್ ಈ ಕಡೆ ಬರೋದಾದರೆ ಇಲ್ಲಿ ನೀರು ಕುದಿಯೋಕ್ಕಿಟ್ಟು ತುಂಬ ಹೊತ್ತಾಗ್ತಾ ಬಂತು, ಬಟ್ ಏನು ರೆಸ್ಪಾನ್ಸ್ ಮಾಡ್ತಿಲ್ಲಪ್ಪ ನೀರು, ಬೆಂಕಿ ಸಾಲದು. ಹಾಗಾಗಿ ನೀರಿನ ಶಾಖ ಮೇಲೋಗಿ ಸುಮ್ಮನೆ ವೇಸ್ಟ್ ಆಗೋ ಬದಲು ಒಂಚೂರು ಶಾಖ ಒಳಗೆ ಉಳ್ಕೊಂಡು ಬೇಕು ಇಲ್ಲಿ ಅಂತ ಮುಚ್ಚುಳ ಮುಚ್ತಾ ಇದ್ದೀನಿ. ಆ್ಯಂಡ್ ಮುಚ್ಚಾಯಿತು. ಆ್ಯಂಡ್ ಓಕೆನಾ, ಆ್ಯಂಡ್ ನೀರು ಕಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ಏನಂತ ಹೇಳ್ಬಿಡ್ತೀನಿ. ಆ್ಯಂಡ್ ನೀರು ಕಾಯಿಲಿ ಆಯಿತಾ. ಓಕೆ, ಎ ಫ್ಯೂ ಮೊಮೆಂಟ್ಸ್ ಲೇಟರ್. ಓಕೆ ಫ್ರೆಂಡ್ಸ್, ಅಲ್ಲಿಗ ನೀರು ಕುದಿತಾ ಬಂದಿದೆ. ಹಾಗಾಗಿ ಇಲ್ಲಿ ಈಗ ಮೆಂತೆ ಅನ್ನಕ್ಕೆ ಅನ್ನ ರೆಡಿ ಮಾಡೋದು, ಅಂದರೆ ಅನ್ನ ಅಂದರೆ ಮೆಂತೆ ಅನ್ನಕ್ಕೆ ಅಕ್ಕಿ ಹಾಕಬೇಕು, ಅಕ್ಕಿ ಹಾಕಿ ಅನ್ನ ಮಾಡೋದಲ್ಲ. ಹಾಗಾಗಿ ಅಕ್ಕಿನ ತೊಳ್ಕೊತಾ ಇದ್ದೀವಿ. ಆ್ಯಂಡ್ ನಾವೀಗ ಅಕ್ಕಿನ ತೊಳ್ಕೊಂಡು ಅಂದರೆ ನೀರಲ್ಲಿ ತೊಳ್ಕೊಂಡು ಇದನ್ನು ಇಲ್ಲಿದೆಲ್ಲ ಈ ನೀರು. ಆ್ಯಂಡ್ ನಾವು ಈ ನೀರನ್ನು ಯಾಕೆ ಬಕೆಟಿಗೆ ಹಾಕಿಡ್ತಿದ್ದೀವಿ ಅಂದರೆ ಈ ನೀರನ್ನು ನಮ್ಮನೆಯಲ್ಲಿರೋ ದನಗಳಿಗೆ ಅಕ್ಕಚ್ಚಿ ಕೊಡುವಾಗ ಕೊಡ್ತೀವಿ. ಹಾಗಾಗಿ ಇದನ್ನು ನೀರನ್ನ ಅಕ್ಕಿ ತೊಳೆದಿದ್ದ ನೀರನ್ನ ಹಾಕೊತಿದ್ದೀವಿ. ಆ್ಯಂಡ್ ಈಗ ಅಕ್ಕಿನ ಎರಡು ಸಲ ತೊಳೆದಾಯಿತು. ಆ್ಯಂಡ್ ತೊಳೆದಿರೋ ಅಕ್ಕಿನ ಫುಲ್ ಬಸ್ತು, ಅಂದರೆ ನೀರನ್ನು ಫುಲ್ಲು ತೆಗೆದು ಅಕ್ಕಿಲಿರೋ ನೀರನ್ನು ತೆಗೆದು ಈಗ ಅಲ್ಲಿ ಕುದಿತಿರೋ ನೀರಿಗೆ ಹಾಕಬೇಕು. ಓಕೆ ನೋಡ್ಬೋದು, ಈಗ ನೀರು ಒಂದು ಸ್ವಲ್ಪ ಬಿಸಿ ಆಗಿಬಿಟ್ಟಿದೆ. ಬಿಸಿ ಆದರೆ ಸಾಕು. ಆ್ಯಂಡ್ ಈಗ ಅಕ್ಕಿನ ಕುದಿಯೋದಂದರೆ ಫುಲ್ಲು ಕುದಿಯೋದಲ್ಲ, ಬಿಸಿ ಆದರೆ ಸಾಕು ನೀರು. ಆ್ಯಂಡ್ ನೀರು ಬಿಸಿ ಆಗ್ತಾ ಇದೆಲ್ಲ, ಇದಕ್ಕೀಗ ಅಕ್ಕಿನ ಹಾಕೋಬಿಟ್ವಿ. ಅಂದರೆ ಕುದಿಯೋದಂದರೆ ಫುಲ್ ಕೊತ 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 ಅಂತ ಗುಳ್ಳೆ ಗುಳ್ಳೆ ಬಂದು ಕುದಿಯುತ್ತಲ್ಲ ಅಷ್ಟೆಲ್ಲ ಬೇಡ. ಆ್ಯಂಡ್ ಇಷ್ಟು ನೀರು ಬಿಸಿ ಆಗಬೇಕು, ಒಂದು ಬಿಸಿ ಆದರೆ ಸಾಕು. ಅಷ್ಟು ಬಿಸಿ ಆದಾಗ ಈಗ ಅಕ್ಕಿನ ಹಾಕ್ಕೊತಿದ್ದೀವಿ. ಆ್ಯಂಡ್ ಅಕ್ಕಿನ ಹಾಕಾಗಿದೆ. ಆ್ಯಂಡ್ ಈಗ ಈ ಅಕ್ಕಿ ಅನ್ನದ ರೀತಿ ಆಗಬೇಕು. ಆ್ಯಂಡ್ ಅಲ್ಲಿರೋ ನೀರೆಲ್ಲ ಸ್ವಲ್ಪ ಖಾಲಿ ಆಗ್ತಾ ಬಂದು ಅಕ್ಕಿ ಬೆಂದು ಅನ್ನ ಟೈಪ್ ಆಗ್ತಾ ಬರಬೇಕು. ಓಕೆ ಫ್ರೆಂಡ್ಸ್, ಈಗ ಅನ್ನ ಸ್ವಲ್ಪ ಬೇಯ್ತಾ ಬಂದಿದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ. ಆ್ಯಂಡ್ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಯ್ತಾ, ಎಷ್ಟು ನಿಮ್ಮ ಟೇಸ್ಟಿಗೆ ಬರುತ್ತೋ ಅಷ್ಟು ಉಪ್ಪನ್ನ ನೀವು ಸೇರಿಸ್ಕೋಬೇಕು. ಅಂದರೆ ಫುಲ್ಲು ಬೇಯಬಾರ್ದು, ಇನ್ನು ಅರ್ಧನೂ ಬೆಂದಿರಬಾರ್ದು, ಅಂಥ ಟೈಮಲ್ಲಿ ಉಪ್ಪು ಹಾಕೋಬೇಕು. ನಾವೀಗ ಉಪ್ಪು ಹಾಕ್ಕೊಂಡ್ವಿ. ಆ್ಯಂಡ್ ಇನ್ನೂ ಸ್ವಲ್ಪ ಹೊತ್ತು ಬಿಸಿ ಆಗಲಿ. ಓಕೆ ಫ್ರೆಂಡ್ಸ್, ಈಗ ನೀವು ನೋಡಬಹುದು ಅನ್ನ ಬೇಯ್ತಾ ಬಂದಿದೆ. ಆ್ಯಂಡ್ ಗುಳ್ಳೆ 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 ಬರೋಕ್ಕೆ ಶುರು ಆಗಿದೆ. ಆ್ಯಂಡ್ ಇದರ ಅರ್ಥ ಅನ್ನ ಬೇಯ್ತಾ ಬಂದಿದೆ ಅಂತ. ಆ್ಯಂಡ್ ಫ್ರೆಂಡ್ಸ್, ಈಗ ಅನ್ನ ಬೇಯ್ತಾ ಬಂದಾಗ ಏನು ಮಾಡಬೇಕಂದ್ರೆ ಇದಕ್ಕೆ ಬೆಲ್ಲನ ಪುಡಿ ಪುಡಿ ಮಾಡಿ, ಅಂದರೆ ನಾವೀಗ ಪ್ಲಾಸ್ಟಿಕ್ಗೆ ಹಾಕ್ಕೊಂಡು ಬೆಲ್ಲನ ಉಂಡೆ ಬೆಲ್ಲನ ಗುದ್ದಿ ಪುಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಈ ಪುಡಿ ಮಾಡಿರೋದಂದರೆ ಒಂದು ಸಣ್ಣ ಸಣ್ಣದಾಗಿ ಸ್ವಲ್ಪ ಸಣ್ಣ ಬರೋ ರೀತಿ ಪುಡಿ ಮಾಡ್ಕೊಂಡು ಅದನ್ನು ಈ ಅನ್ನ ಬೇಯ್ತಿರೋದಕ್ಕೆ ಹಾಕಬೇಕು. ಬೆಲ್ಲ ಹಾಕ್ಕೊಂಡಾದ್ಮೇಲೆ ಇನ್ನೊಂದು ಸ್ವಲ್ಪ ಫುಲ್ಲು ಮಗಚ್ಬೇಕು, ಅಂದರೆ ಮೇಲೆ ಕೆಳಗೆ ಮಾಡಿ ಬೆಲ್ಲನ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು ಅನ್ನದಲ್ಲಿ.
ಆ್ಯಂಡ್ ಬೆಲ್ಲ ಹಾಕಿದ ನಂತರ ಏನಂದರೆ ನಾವು ಅವಾಗ ಪುಡಿ ಮಾಡ್ಕೊಂಡ್ವಲ್ಲ ಮೆಂತೆ, ಅದಕ್ಕೆ ನಾವು ಏಲಕ್ಕಿ ಸಿಪ್ಪೆ ಬಿಡಿಸಿ ಅದ್ರ ಕಾಳುಗಳನ್ನ ಹಾಕೊಂಡಿದ್ದೀವಿ. ಬಾರಿ ಏನಲ್ಲ ಒಂದು ಎರಡು ಏಲಕ್ಕಿನ ಸಿಪ್ಪೆ ಬಿಡಿಸಿ ಹಾಕೊಂಡಿರೋ ಕಾಳು ಹಾಕಿದ್ದೀವಿ. ಆ್ಯಂಡ್ ಅದನ್ನ ಮತ್ತು ಮೆಂತೆ ಪುಡಿನ ತೆಗೆದು ಈಗ ಬೆಲ್ಲ ಮಿಕ್ಸ್ ಮಾಡಿರೋ ಅನ್ನಕ್ಕೆ ಹಾಕಬೇಕು. ಹಾಕಿ ಇದನ್ನು ಕೂಡ ಈಗ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಈಗ ಮಿಕ್ಸಿಂಗ್ ಶುರು ಮಾಡ್ಕೊಂಬಿಟ್ಟಿದ್ದೀವಿ. ಆ್ಯಂಡ್ ಇದನ್ನ ಕ್ಲೀನಾಗಿ ಫುಲ್ ಮಿಕ್ಸ್ ಮಾಡಿದ್ರೆ ಎಲ್ಲ ಕಾಳಿಗೂ ಮೆಂತೆ ಹಿಡಿಯೋ ರೀತಿ, ಅಂದರೆ ಫುಲ್ ಅನ್ನದಲ್ಲಿ ಮೆಂತೆ ಅನ್ನ ಅಂತ ಆಗ್ಬೇಕಂದ್ರೆ ಕ್ಲೀನಾಗಿ ಮೆಂತೆ ಹಿಡಿಬೇಕು, ಹಾಗೆ ಮಿಕ್ಸ್ ಮಾಡಬೇಕು. ಆ್ಯಂಡ್ ಆ ಬೆಲ್ಲ ಉಂಡುಂಡೆ ಇದೆಲ್ಲ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳೋದೇ ಬೇಡ, ಯಾಕಂದರೆ ಅದು ಕರಗುತ್ತೆ ಆಯಿತಾ, ಬಿಸಿಗೆ ಬಿಸಿ ಕರಗಿದಾಗ ಅದು ಸರಿಯಾಗುತ್ತೆ. ಆ್ಯಂಡ್ ಈಗ ಇದನ್ನು ಮಿಕ್ಸ್ ಮಾಡಾಯಿತು. ಆ್ಯಂಡ್ ನಾವು ಕಾಯಿ ತುರ್ಕೊಂಡಿದ್ವಲ್ಲ, ಆ್ಯಂಡ್ ಅದನ್ನು ಕೂಡ ಮಿಕ್ಸ್ ಮಾಡಬೇಕು ಹಾಕ್ಕೊಂಡು. ಅಂದರೆ ಈಗ ಎಲ್ಲವನ್ನು ಒಟ್ಟಿಗೆ ಒಂದು ಸಲ ಮಿಕ್ಸ್ ಮಾಡಿ ಹೆಂಗೆ ಅನ್ನ ಬೇಯಿಸ್ತೀವೋ ಅದೇ ಥರ. ಹಿಂಗೆ ಫುಲ್ಲು ಇನ್ನೂ ಅಕ್ಕಿ ಏನು ಫುಲ್ ಬೆಂದಿಲ್ಲ ಆಯಿತಾ, ಅರ್ಧ ಬೆಂದಿದೆ. ಆ್ಯಂಡ್ ಅರ್ಧ ಬೆಂದಾಗ ಇದಿಷ್ಟನ್ನ ಹೀಗೆ ಹಾಕಬೇಕು, ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಮೆಂತೆ ಅನ್ನಕ್ಕೆ ಹಾಕಬೇಕಾಗಿದೆ ಎಲ್ಲವನ್ನು ಹಾಕಾಯಿತು. ಆ್ಯಂಡ್ ಇನ್ನೂ ಮೆಂತೆ ಅನ್ನ ಫುಲ್ ರೆಡಿ ಆಗಬೇಕು, ಒಂದು ಸ್ವಲ್ಪ ಬಿಸಿ ಆಗಲಿ, ಅನ್ನ ಬೇಯಲಿ, ಮೆಂತೆ ಎಲ್ಲ ಮೆಂತೆ ಆಮೇಲೆ ಏನೇನು ಹಾಕಿದ್ದೀವಿ ಎಲ್ಲವೂ ಎಲ್ಲವೂ ಕ್ಲೀನಾಗಿ ಹಿಡೀಲಿ. ಹಿಡ್ದೆಲ್ಲ ಆದಮೇಲೆ ಮೆಂತೆ ಅನ್ನ ರೆಡಿ ಆಗುತ್ತೆ. ಓಕೆನಾ, ಇನ್ನೊಂದು ಸ್ವಲ್ಪ ಟೈಮ್ ಕೊಡೋಣ. ಆ್ಯಂಡ್ ಬೆಂಕಿನೂ ಸ್ವಲ್ಪ ಹಿಂದೆ ಹಿರಿಯೋದಂದರೆ ಹಿಂದೆ ಎಳ್ಕೋಬೇಕು ಬೆಂಕಿನ ಸ್ವಲ್ಪ, ಅಂದರೆ ಭಾರಿ ಬಿಸಿ ಇರಬಾರ್ದು, ಸ್ವಲ್ಪ ಬಿಸಿಲಿ ಉರಿಲಿ ಅಂದರೆ ಬೇಯಲಿ. ಓಕೆನಾ. ಆ್ಯಂಡ್ ಓಕೆ ಫ್ರೆಂಡ್ಸ್, ಈಗ ಮೆಂತೆ ಅನ್ನ ಫುಲ್ ರೆಡಿಯಾಗಿದೆ. ಆ್ಯಂಡ್ ಬೆಂದಿದೆಯಾ ಅಂತ ನೋಡ್ಬೇಕಂದ್ರೆ ಒಂದು ಅಕ್ಕಿ ಕಾಳು ಸಾಕು ಅಂತ, ಅದೇ ಹೇಳ್ತಾರಲ್ಲ ಒಂದಗಳು ಸಿಕ್ಕಿದ್ರೆ ಸಾಕು ಅನ್ನ ಬೆಂದಿದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ ಅಂತ. ಆ್ಯಂಡ್ ಅದೇ ಮಾಡಿದ್ದು, ಒಂದು ಅಕ್ಕಿ ಕಾಳು ತೊಗೊಂಡು ಅದನ್ನ ಹಿಂಗೆ ಪ್ರೆಸ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಅದು ಬೆಂದಿದೆಯಾ ಇಲ್ಲ ಅಂತ. ಆ್ಯಂಡ್ ಈಗ ಫುಲ್ ಬೆಂದಿದೆ. ಆ್ಯಂಡ್ ಈಗ ಮೆಂತೆ ಅನ್ನ ರೆಡಿ ಆಗಿದೆ. ಓಕೆ ಫ್ರೆಂಡ್ಸ್, ಈಗ ಮೆಂತೆ ಅನ್ನ ಹೆಂಗೂ ಬೆಂದಿದೆ, ಬೆಂದಾಗ ಈಗ ಮೆಂತೆ ಅನ್ನಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ನ ಹಾಕ್ತಿದ್ದೀವಿ. ಅಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳೋಕ್ಕಾಗಲ್ಲ, ಇದೊಂಥರ ಕಿಂಗ್ ಇದ್ದಂಗೆ ಆಯಿತಾ. ಮೆಂತೆ ಅನ್ನ ಅಂದರೆ ತುಪ್ಪ, ತುಪ್ಪ ಅಂದರೆ ಒಂಥರ ಲಿಂಕ್ ಇದೆ ಆಯಿತಾ. ಮೆಂತೆ ಅನ್ನಕ್ಕೆ ಕೆಲವ್ರು ಹೆಂಗಂದರೆ ಮೆಂತೆ ಅನ್ನ ಆದಮೇಲೆ ತಿನ್ನುವಾಗ ತುಪ್ಪ ಹಾಕೊಂತಾರೆ, ಕೆಲವ್ರು ಮಾಡುವಾಗಲೇ ತುಪ್ಪ ಹಾಕ್ತಾರೆ. ಆ್ಯಂಡ್ ನಾವು ಮಾಡುವಾಗಲೇ ಹಾಕ್ತಾಯಿದ್ದೀವಿ. ಆ್ಯಂಡ್ ಈಗ ಮೆಂತೆ ಅನ್ನಕ್ಕೆ ತುಪ್ಪ ಹಾಕ್ತಿದ್ದೀವಿ. ತುಪ್ಪ ಹಾಕ್ತಿದ್ದಂಗೆ ಅದೊಂಥರ ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಮೆಂತೆ ಅನ್ನ ಟೇಸ್ಟೇ ಇನ್ನೊಂಥರ ಚೇಂಜ್ ಆಗಿಬಿಡುತ್ತೆ. ಆ್ಯಂಡ್ ಈಗ ಮೆಂತೆ ಅನ್ನಕ್ಕೆ ತುಪ್ಪ ಹಾಕಿ ಮುಚ್ಚಿಟ್ಟಿದ್ದೀವಿ. ಎ ಫ್ಯೂ ಮೊಮೆಂಟ್ಸ್ ಲೇಟರ್. ಓಕೆ ಫ್ರೆಂಡ್ಸ್, ಮೆಂತೆ ಅನ್ನ ಒಲೆ ಮೇಲೆ ಇದ್ದಿದ್ದರಿಂದ ಆ ಬಿಸಿಗೆ ತುಪ್ಪ ಸ್ವಲ್ಪ ಕರಗಿದೆ. ಕರಗಿದ ತುಪ್ಪನ ಈಗ ಫುಲ್ ಮಿಕ್ಸ್ ಮಾಡಬೇಕು ಮೆಂತೆ ಅನ್ನಕ್ಕೆಲ್ಲ ಹಿಡಿಯಂಗೆ. ಆ್ಯಂಡ್ ಮಿಕ್ಸ್ ಮಾಡಾಯಿತು. ಆ್ಯಂಡ್ ಮೆಂತೆ ಅನ್ನ ಕೂಡ ರೆಡಿ ಆಯಿತು, ತುಪ್ಪನೂ ಹಾಕಾಯಿತು, ಫುಲ್ ಮೆಂತೆ ಅನ್ನ ಆಗಿದೆ. ಇನ್ನು ಹಾಕೊಂಡು ಬ್ಯಾಟಿಂಗ್ ಮಾಡೋದೊಂದೇ ಬಾಕಿ. ಓಕೆನಾ, ಈಗ ಮೆಂತೆ ಅನ್ನ ಫುಲ್ ಆಗಿದೆ. ಓಕೆ ಫ್ರೆಂಡ್ಸ್, ಮೆಂತೆ ಅನ್ನ ಫುಲ್ ರೆಡಿ ಆಯಿತು. ಇನ್ನು ನಾವು ಹಾಕೊಳೋದು ತಿನ್ನೋದೊಂದೇ ಬಾಕಿ. ಆ್ಯಂಡ್ ಮೆಂತೆ ಅನ್ನ ಮಾಡೋದಕ್ಕೆ ಭಾರಿ ಏನು ಕಷ್ಟ ಅಂತ ಇಲ್ಲ, ಅಂದರೆ ಭಾರಿ ಇದು ಹಾಕಬೇಕು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಏನಿಲ್ಲ. ಆ್ಯಂಡ್ ಸುಲಭವಾಗಿ ಮನೇಲಿರೋ ಐಟಮ್ಸ್ನೇ ಇಟ್ಕೊಂಡು ಮಾಡಿಬಿಡ್ಬೋದು. ಆ್ಯಂಡ್ ಇದ್ರ ಟೇಸ್ಟ್ ಮಾತ್ರ ನನಗೆ ಸಖತ್ ಇಷ್ಟ ಆಯ್ತಾ, ಮೆಂತೆ ಅನ್ನ ಅಂದರೆ ತುಂಬ ಇಷ್ಟ. ಓಕೆ, ಸೂಪರ್ ಆಗಿರುತ್ತೆ, ನಾನು ತಿನ್ ಸಿಗ್ತೀನಿ ನಿಮಗೆ. ಓಕೆ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಈ ವಿಡಿಯೋ? ಈ ವಿಡಿಯೋದಲ್ಲಿ ನಾನು ನಿಮಗೆ ಮೆಂತೆ ಅನ್ನ ಅಥವಾ ಹುಗ್ಗಿ ಅನ್ನನ ಮಾಡೋದು ಹೇಗೆ ಅಂತೆಲ್ಲ ಫುಲ್ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ ಇತ್ತು. ಇವತ್ತಿನ ವೀಡಿಯೋಕ್ಕೆ ನೀವೇನು ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಆಲದ್ದು ಸೆಟ್ ಮಾಡಿ, ಇದರಿಂದ ನಾವು ಎಲ್ಲ ವೀಡಿಯೋ ಬೇಗ ಬಂದು ತಲುಪುತ್ತೆ. ನಾನು ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಹಾಗಾದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟಿಕೆಟ್ ಟಾಟಾ, ಬೈ ಬೈ. ಹಾಗೆ ಈ ವಿಡಿಯೋ ಕಮೆಂಟ್ ಮಾಡಿ, ಕಮೆಂಟ್ ಹೆಂಗಿರುತ್ತೆ, ಕಮೆಂಟಿನ ಮಳೆನೇ ಬರೆಸಿ. ಓಕೆನಾ, ನಾನು ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಕಮೆಂಟ್ ಸೆಕ್ಷನ್ ನಿಮ್ಮದೆ, ಕಮೆಂಟ್ ಹೊಡಿತೀರಿ, ಒಳ್ಳೆ ಕಮೆಂಟ್ ಹೊಡಿರಿ. ಓಕೆನಾ, ಓಕೆ, ಬೈ ಬಾಯ್, ಟಿಕೆಟ್ ಟಾಟಾ, ಬೈ ಬಾಯ್.